ನಿನಗೆ ಸ್ವಲ್ಪನೂ ಕನಿಕರಣ ಇಲ್ವಾ? ಇವತ್ತಿನ ದಿನ ಎಲ್ಲ ತಂದೆ ತಾಯಿಗಳನ್ನ ಅನಾಥಾಶ್ರಮ ಅಲ್ಲಿ ಇಲ್ಲಿ ತಗೊಂಡೋಗಿ ಬಿಟ್ಟು ಪಾಪ ಅವ್ರನ್ನ ಸಾಕಿರೋರನ್ನ ಅಯ್ಯೋ ಅನಿಸ್ತಾರಲ್ಲ, ಸ್ವಲ್ಪನೇರು ಕರುಣೆ ಇಲ್ವಾ ನಿಮ್ಗೆ? ಇಂಥ ಮಕ್ಕಳೆಲ್ಲ ಕೊಟ್ಟು ಅವ್ರಿಗೆ ಈ ಥರ ಮಾಡೋದು ಸರಿ ಇಲ್ಲ. ಯಾರು ತಂದೆ ತಾಯಿನ ಚೆನ್ನಾಗಿ ನೋಡ್ಕೊಂಡು ಸಾಕತ್ತಾರ ಅವ್ರಿಗೆ ಒಳ್ಳೇದಾಗುತ್ತೆ ಅಂತ ದೇವರೇ ಹೇಳ್ತಿದ್ದ. ಆದ್ದರಿಂದ ತಂದೆ ತಾಯಿನ ಯಾರು ದ್ರೋಹ ಮಾಡದೆ ಅವರು ದುಡ್ಡನ್ನು ಒಂದು ಬಟ್ಟೆ ಕೊಟ್ಟು ಸಾಕಬೇಕು. ಯಾರು ಅನಾಥಾಶ್ರಮಗಳನ್ನ ಸೇರಿಸಬಾರ್ದು, ಯಾವುದೇ ದೇವಾಲಯಗಳಿಗೆ ಆಗಲಿ ಅನಾಥಾಶ್ರಮಕ್ಕೆ ಸೇರಿಸಬಾರ್ದು. ನಿಮ್ಮನ್ನು ಬೆಳೆಸಿ ಮಾಡೋದಕ್ಕೆ ನೀವು ಅವ್ರನ್ನ ನೋಡ್ಕೋಬೇಕು ಅಂತ ಯಾರು ಸೇರಿಸ್ಬಾರ್ದು. ತಂದೆ ತಾಯಿನ ಯಾರು ಚೆನ್ನಾಗಿ ನೋಡ್ಕೊತಾರ ಅವ್ರಿಗೆ ಯಾವ ದೇವ್ರು ಒಳ್ಳೇದು ಮಾಡ್ತಾನೆ. ಅನಾಥಾಶ್ರಮಕ್ಕೆ ಆಗಲಿ ಎಲ್ಲಿಗೆ ಆಗಲಿ ಯಾರು ಬಿಡಬಾರ್ದು, ಚೆನ್ನಾಗಿ ನೋಡ್ಕೋಬೇಕು. ನಮ್ಮನ್ನು ಬೆಳೆಸಿ ಈ ಥರ ಮಾಡೋದಕ್ಕೋಸ್ಕರವಾಗಿ ಯಾರು ಆ ಋಣ ತೀರ್ಸೋಕ್ಕೋಸ್ಕರವಾಗಿ ಯಾರು ನಾವು ಅವ್ರನ್ನ ನೋಡ್ಕೋಬೇಕು. ಈ ಥರ ಯಾರಿಗೂ ಆಗಬಾರ್ದು, ಮಾಡಬಾರ್ದು. ತಾಯಿ ತಂದೆನೇ ದೇವರು. ಎಲ್ಲೆಲ್ಲೋ ಹೋಗಿ ಕಾಸಿ ಆ ದೇವರು ಈ ದೇವರು ಅಂತ ಎಲ್ಲ ಕಡೆ ಸುತ್ತಾರ. ಎಲ್ಲೂ ದೇವರಿಲ್ಲ, ಇರೋದೇ ಮನೇಲಿ ತಂದೆ ತಾಯಿನೇ ದೇವರು ಅಂತ ಯಾರು ನೋಡ್ಕೊತಾರ ಅವ್ರಿಗೆ ಒಳ್ಳೆಯದು ಆಗುತ್ತೆ. ದೇವರು ಮನೇಲೇ ದೇವ್ರು ಬಿಟ್ಬಿಟ್ಟು ಅಲ್ಲಿ ಇಲ್ಲಿ ಹೋಗಿ ದೇವ್ರು ನೋಡ್ತಿರಲ್ಲ, ಇದೆಲ್ಲ ಏನು ಪ್ರಯೋಜನ ಇಲ್ಲ. ಮನೇಲಿ ಇರ್ತಕ್ಕಂಥ ತಂದೆ ತಾಯಿಗಳ ದೇವರು ಅಂತ ಯಾರು ಪೂಜನೆ ಮಾಡ್ತೀರಿ ಅವ್ರು ಯಾವತ್ತಿದ್ರು ದೇವರು ಒಳ್ಳೇದು ಮಾಡ್ತಾರ. ಆದ್ದರಿಂದ ಯಾರು ತಂದೆ ತಾಯಿನ ದೂರ ತಳ್ಳಬೇಡಿ, ಮನೆ ಬಿಟ್ಟು ಆಚೆಗಳು ಹಾಕಬೇಡಿ. ಅನಾಥಾಶ್ರಮಕ್ಕೆ ಆಗಲಿ ದೇವಸ್ಥಾನಗಳಿಗೆ ಆಗಲಿ ಹಾಕಬಾರ್ದು. ಅವ್ರು ಎಷ್ಟು ಕಷ್ಟಪಟ್ಟು ಸಾಕಿರ್ತಾರೆ ಗೊತ್ತಾ? ಅದಕ್ಕೋಸ್ಕರವಾಗಿ ನಾವು ಅಯ್ಯೋ ಅನ್ಕೊಂಡು ಮಾಡಿದ್ರು. ಬೇಜಾರು. ಅಯ್ಯೋ ದೇವ್ರೆ, ನಿನಗೆ ಸ್ವಲ್ಪನಾದ್ರು ಕನಿಕರಣ ಇಲ್ವಾ? ಯಾಕಂದ್ರೆ ಈ ಕಡೆ ನೋಡಿದ್ರೆ ನಮ್ಮ ಅವ್ವನ ಕಾಟ, ಆ ಕಡೆ ನೋಡಿದ್ರೆ ನಮ್ಮ ಅಪ್ಪನ ಕಾಟ. ಅಂದ್ರೆ ಕಾಟ ಅಂದ್ರೆ ಅಪ್ಪನ ಕಾಟ ಅಂದ್ರೆ ನನಗೆ ಮದುವೆ ಮುಜಿ ಮಾಡಿದ್ರು ಅಷ್ಟೇ ಕಾಟ ಬರ್ತು, ಇನ್ನೇನು ಅವ್ರು ಮಾಡಿಲ್ಲ. ಈ ಬರಗಾಲದಲ್ಲಿ ನಾವು ನೆಮ್ಕೊಂಡು ಏನೇ ಮಾಡೋಕ್ಕೋದ್ರೂ ಆಯ್ತಾ ಇಲ್ಲ. ಇಂಥ ಇದರಲ್ಲಿ ನಾವು ಅಯ್ಯೋ ಏನಪ್ಪ ನಮ್ಮ ಮಟ್ಟೀಲಿ ನೋಡಿದ್ರೆ ಮಕ್ಕಳು ಮರಿ ಏನು ಇದಿರಲ್ಲ, ಇಲ್ಲಿ ನೋಡಿದ್ರೆ ಈ ಥರ ಕಷ್ಟನ ದೇವರು ಯಾರೂ ಕೊಡಬಾರ್ದು. ನೋಡಿ ಏನೂ ಮಾಡೋಕ್ಕಾಗಲ್ಲ. ಇವತ್ತಿನ ದಿವಸ ನಡೀಬೇಕಾದ್ದೇ ನಡೀತಾ ಇರೋದು. ಈ ಕಷ್ಟದಲ್ಲಿ ಕೆಲಸ ಇಲ್ಲದೆ ಎಷ್ಟೋ ಜನ ಅಯ್ಯೋ ಅಂದ್ಕೊಂಡು ಇರ್ತಾರೆ. ಆದ್ದರಿಂದ ನಾವು ನಮ್ಮ ಅಪ್ಪ ನಮ್ಮವ್ವ ನಮ್ಮ ಮನೇಲಿ ಹಟ್ಟಿಲಿ ಎಲ್ಲರನ್ನೂ ನಾವು ನೋಡ್ಕೊಂಡಿರ್ಬೇಕು ಅಂದ್ರೆ ತುಂಬ ನಾವೇ ಧನ್ಯ. ಆದ್ದರಿಂದ ನೋಡಿ ಎಲ್ಲರೂ ಈ ಕಷ್ಟ ಯಾರಿಗೂ ಕೊಡಬಾರ್ದು. ಅಯ್ಯೋ ದೇವರೇ.